ಅಲ್ಲ ಕಣತ್ತೆ, ಏನ್ ಮಾತಾಡಿದ್ರಿ ನಿಮ್ಮ ಮಗನ ಜೊತೆಗೆ? ನಿಂಗೊಂದ್ ಚೂರು ಗೊತ್ತಾಯ್ಕಿಲ್ಲ ಬರತ್ತಿ? ಅದೇ ಕತೆ, ಅದೇ ಕಂಡಂದಿರಿ. ಅಲ್ಲ ಹೆಂಗ್ಸು ಹಿಂಗಲ್ಲ, ಮನೇಲಿನ ಹೆಂಗ್ಸು ಗಂಡ್ಸ್ ಮೇಲೆ ಅನುಮಾನ ಪಟ್ರ ಆದದ ಅನುಮಾನ ಪೆದ್ದ ರೋಗಮ್ ಅಂತ ಅಂತಾರ. ಹಂಗೆ ಮಾಡ್ಬಿಟ್ಬಿಟ್ಟಿ ಆಮೇಲೆ ಸಂಸಾರ ಹಾಳು ಮಾಡ್ಕೊಬಿಟ್ಟಿ. ನನ್ ಮಗ ಇಲ್ಲ ಕಣವ, ಇಲ್ಲ ಸುಮ್ಮನೆ ಅವಳು ಹಂಗ ಆಡ್ತಾಳೆ, ಕೆಲಸದವ್ರ ಜೊತೆಗೂ ಮಾತಾಡಕ್ ಬಿಡಕ್ಕಿಲ್ಲ, ಮುಟ್ಟಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಅವ್ನ್ ಬಾರಿಯ ಬೇಸರ ಆಗ್ಬಿಟ್ಟು ಮಾತಾಡ್ತಾ ಕೂತವ್ನೆ. ನೀನ್ ನೋಡಿದ್ರೆ ಆಡ್ತಿದ್ಯಲ್ಲ, ಯಾವಾಗ ತಾನೇ ಬತ್ತು ಇಂಥ ದುರ್ಬುದ್ಧಿ ನಿನ್ಗೆ? ಯಾವಾಗ ಬತ್ತು? ನೆಟ್ವರ್ಕ್ ನ್ಯಾರ್ವಾಗ ಇರ್ಬೇಕು, ಗಂಡ ಹೇಳ್ತಿರು ಅಂದ್ರೆ ಹಾರ ಜೇನ್ನಂಗಿರ್ಬೇಕು. ನಿಮ್ಮಂಗೆಲ್ಲ ಹಾಡೋದು. ಅವ್ನು ನೋಡಿದ್ರೆ ನಿನ್ ಮೇಲೆ ಚಡಿ ಹೇಳ್ತಾರೆ, ನೀನ್ ನೋಡ್ರೆ ಅವ್ನ ಮೇಲೆ ಹೇಳ್ತಿದ್ದಿ. ಏನ್ ಕತೆ ನಿಮ್ದು? ಏನೋ ಅವ್ನು ಉಣ್ಣಕ್ಕೂ ಬಿಡಕ್ಕಿಲ್ವಂತೆ, ತಿನ್ನಕ್ಕೂ ಬಿಡಕ್ಕಿಲ್ವಂತೆ, ಎದ್ದೇಳಕ್ಕೂ ಕೂತ್ಕೊಳ್ಳಕ್ಕೂ ಬಿಡಕ್ಕಿಲ್ವಂತೆ, ಎಲ್ಲಕ್ಕೂ ಅದೇನು ಇದೇನು ಇದೇನು ಅದೇನು ಅನ್ಕೊಂಡು ಕೂತಿರ್ತಿದ್ವಿ ಅಂತಲ್ಲ, ಗೊತ್ತಾಯ್ಕಿಲ್ವಾ ನಿಮ್ಗೆ? ಆ ಪಾಟಿ ಆಡಾರ ಹಂಗನುಮಾನ ಪಟ್ಟಾರ, ಅದಕ್ಕೇನು ಗೊತ್ತಾಯ್ಕಿಲ್ವ ರತ್ನಿ? ಮನೆ ಹೆಂಗ್ಸಾಗಿ ಜವಾಬ್ದಾರಿ ತಗೊಂಡು ನಿಭಾಯಿಸ್ಕೊ ಹೋಗೋದ್ ಕಲ್ತಿವ್ರಂತಾನೆ. ಜವಾಬ್ದಾರಿ ತಗೋಯ್ತಾರೆ, ಮನೆ ಜವಾಬ್ದಾರಿನ ತಕೊಂಡು ಹೆಂಗೆ ಮನೆ ಮಠ ಹೇಗೆ ನೋಡ್ಕೋಬೇಕು ಅನ್ಕೊಂಡು ಹೋಗ್ದಾನೆ ಬಿಟ್ಬಿಟ್ಟು ಸುಮ್ಮನೆ ಸಣ್ಣ ಮಕ್ಳಂಗ ಹಾಡ್ಕೊಂಡು ಚಂದವಾ ನಿಗಡಕ್ಕಿಲ್ವ? 4 ಜನ ನೋಡಿದವ್ರು ಕೇಳಿದವ್ರು ಅದೇ ಸಾಕು ಕತ್ ಮುಚ್ಚಿ ನೀವು, ಸಾಕು ಕತೆ. ಅಲ್ಲ ನಾನೇನೋ ಮಗನ್ ಬುದ್ಧಿ ಹೇಳ್ತಾರ ಅಂದ್ರೆ ನೀವು ನನಗೆ ಬುದ್ಧಿ ಹೇಳಕ್ ಬರ್ತಿದ್ದೀರಲ್ಲ? ಅಲ್ಲ ಕಣತೆ, ನನಗೇನು ಹುಚ್ಚು ಬಂದಿದ್ದದ ನಿಮ್ಮ ಮಗನ ಮೇಲೆ ಏನೇನೋ ಹೇಳಕ್ಕೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಣ್ ತಕೊಳ್ಳಿ ನೀವು, ಏನಾರು ಆಗ್ಲಿ ಭಾರಿ ಚೆನ್ನಾಗಿ ಮಾತಾಡ್ತಿದ್ರಿ. ಅಲ್ಲ ಕಣ್ ರತ್ನಿ, ಯಾಕೆ ಹಿಂಗಾಡಿಯ ನೀನು? ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಹೆಂಗ್ಸು ಅನುಮಾನ ಪಟ್ರೆ ಮನೆ ಉದ್ಧಾರ ಆದವ. ಯಾರಾಗ್ಲಿ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ನಂಬಿಕೆ ಮುಖ್ಯ, ನಂಬಿಕೆ. ನಿಮ್ಮ ಮಾವನ ಜೊತೆ ಇಲ್ಲಿ ಗಂಟ ಸಂಸಾರ ಮಾಡ್ಬೇಕು, ಸಂಸಾರ ಮಾಡ್ಕೋಬೇಕು ಅಂತಂದ್ರೆ ಏನು ನಂಬಿಕೆನೇ ಮುಖ್ಯ ಆಗಿರೋದು. ಅದಕ್ಕೆ ಇಲ್ಲಿ ಗಂಟ ಸಂಸಾರ ಮಾಡ್ಕೊ ಹೋಯ್ತಾ ಇರೋದು. ಅದು ಬಿಟ್ಬಿಟ್ಟು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ, ಆಮೇಲೆ ಅನುಮಾನ ಪಡೋದು ಅದೆಲ್ಲ ಸರಿ ಆಗದ? ಈ ವಯಸ್ಸಲ್ಲಿ ಏನೋ ನೆನ್ನೆ ಮೊನ್ನೆ ಮದುವೆ ಆಗಿದೆಯಾ? ಎಷ್ಟು ದಿವಸ ಆಯ್ತು ಮದುವೆ ಆಗಿ, ಈಗ ಈ ತರ ಬುದ್ಧಿಯಾ? ಇಂಥ ಬುದ್ಧಿ ಅತಿ ಕಲ್ತ್ಕೊಂಡಿದ್ದೀನಿ ನೀನು? ಅನುಮಾನ ಪಡ ಬುದ್ಧಿಯ? ನೆಟ್ವಾಗಿ ನ್ಯಾರವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಅಲ್ಲ ಕಣತೆ, ಮಗನ ಬುದ್ಧಿ ಹೇಳಿ ಅಂದ್ರೆ ನೀವೇನ್ ಮಾಡ್ತಿರೋದು ಇಲ್ಲಿ? ನೀವು ನೋಡಿದಿರತ್ತೆ, ನೋಡಿದಿರಾ? ನಾನುವೇ ಫೋನಲ್ಲಿ ಮಾಡ್ಬಿಟ್ಟು ಮಡಗಿದೆ ಫೋನ, ಆ ಫೋನ್ ನಂಬರ್ ಡಿಲೀಟ್ ಆಗೋಗದೆ. ಹುಡ್ಕಿ ಸಾಕಾಯ್ತು, ನಿಮ್ಮ ಮಗನ ಫೋನಲ್ಲಿ ಹುಡ್ಕಿ ಸಾಕಾಯ್ತು. ಚೆನ್ನಾಗಿ ಕತೆ ಕಟ್ತಿದ್ದೀವಿ ಕಂತಾಕೋ, ಇದ್ರ ತಾನೇ ಫೋನ್ ನಂಬರ್ ಸಿಗಕ್ಕೆ. ನನ್ನ ಮಗನ ಬಗ್ಗೆ ನನಗೆ ಗೊತ್ತಿಲ್ವಾ? ಆಗಿಂದ ಸಾಕಿ ಬೆಳೆಸಿ ಚಿಕ್ಕ ಮಗ ತೊಳೆದಿ ಬೆಳೆಸಿರೋಳು ನಾನು. ನನಗೆ ಗೊತ್ತು ಏನು ಎತ್ತ ಅಂತ. ಅವನನ್ನು ಚೂರು ಬುದ್ಧಿಯೂ ಗೊತ್ತು ನನಗೆ, ಪ್ರತಿಯೊಂದು ಗೊತ್ತು. ನೀನೀಗ ಬಂದ್ಬಿಟ್ಟು ಹೇಳಿದ ತಕ್ಷಣವ ನನ್ನ ಮಗನ ಮೇಲೆ ಅನುಮಾನ ಪಡಕ್ಕೆ ನೀನಲ್ಲ, ನೀನು ಹೆಂಡತಿ ಆಗಿರ್ಬೋದು, ನಂದು ತಾಯಿ ಕಳ್ಳು ಕಣವ, ತಾಯಿ ಕಳ್ಳು. ನನಗೆ ಗೊತ್ತಾಗ್ತದೆ ನನ್ನ ಮಗ ಹೆಂಗೆ ಏನು ಅಂತ. ಒಂದು ಹೆಣ್ಣು ಕತ್ತೆಕ್ ನೋಡಿಲ್ಲ ನನ್ನ ಮಗ ಅಂತ. ವಯಸ್ಸಿಗೆ ಬಂದಾಗ ಒಂದು 21 ವರ್ಷ ಇದ್ದಾಗಲೇ ಯಾರನ್ನೂ ಕತ್ತೆಕ್ ನೋಡಿಲ್ಲ. ಮದುವೆ ವಯಸ್ಸಿಗೆ ಬಂದಿದ್ರು ನಾವೇ ಹುಡುಕಿ ಮದುವೆ ಮಾಡೋಗಂಟ ಹಚ್ಚಾಗಿತ್ತಾಗ ನೋಡಿಲ್ಲ, ಒಬ್ರಿಗೆ ಕೈ ತೂ ಅನ್ಸ್ಕೊಂಡಿಲ್ಲ, ಏನೂ ಇಲ್ಲ. ಅಂತವ್ರ ಮೇಲೆ ಹಿಂಗೆ ಅಪವಾದ ಬರ್ತಿದ್ಯಲ್ಲ, ಒಂಚೂರು ಗೊತ್ತಾಯ್ತಿಲ್ವ ನಿಮ್ಗೆ? ಯಾರು ಹೇಳಿದ್ದು ನಿಂಗಿದ್ನಲ್ಲವ? ಇಲ್ಲ ನೀನ್ ನೋಡ್ದ? ನಾನೇ ನೋಡಕ್ ಹೋಗನೆ ಮಾಳ ಹೇಳಿದ್ದು. ಸರಿ ಆಯ್ತು ಬಿಡು ಕತೆ, ಸರಿ ಆಯ್ತು ಕತೆ. ಓ ಪೆದ್ದಿ ಮಾತು ಕಟ್ಕೊಂಡು ನೀನು ನನ್ನ ಮಗನ ಮೇಲೆ ಅನುಮಾನ ಪಡ್ತಿದ್ದೀಯಾ? ಅವಳು ಪೆದ್ ಮುಂಡದು ಬಾಯಿಗೆ ಬಂದಂಗೆ ಬೊಗಳ್ತದೆ, ಬಾಯಿಗೆ ಬಂದಂಗೆ ಆಡ್ತದೆ. ಅವಳು ಮಾತು ಕಟ್ಕೊಂಡು ನೀನು ಏನೋ ನಿನ್ನ ಜಾಣೆ ಅನ್ಕೊಂಡಿದ್ದೆ, ಈ ಪಾಟಿ ಮಂಗಿ ಅನ್ಕೊಂಡಿದ್ದಿಲ್ಲ. ಏನೇನೋ ಬೊಗಳ್ತಾಳೆ ಅನ್ಬಿಟ್ಟು ಅವ್ಳ ಮಾತು ಕೇಳ್ಕೊಂಡು ಗಂಡನ ಜೊತೆ ಜಗ್ಗಿಗಳು ಆಡ್ಕೊಂಡು ಚೆನ್ನಾಗಿರೋ ಸಂಸಾರ ಹಾಳು ಮಾಡ್ಕೊಬಿಟ್ಟಿ ನೀನು. ಹೊಸಿ ಬುದ್ಧಿ ಇಟ್ಕೊ. ಅವಳೇ ಪಾಟಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಯ್ತಾ ಕೂತಾಳೆ ಗಂಡನ ಜೊತೆ ಪೆದ್ದಿಯಾಗಿ. ನೀನ್ ನೋಡಿದ್ರೆ ಆ ಪೆದ್ದಿ ಮಾತು ಕಟ್ಕೊಂಡು ನೀನು ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಅದೇ ಸುಮ್ಮನೆ ನೀವು ನನ್ನೇ ಬೊಯ್ಯಕ್ಕೆ ಬರಕ್ಕೆ ಬರಬೇಡಿ ನೀವು, ಆಯ್ತಾ? ಸುಮ್ಮನೆ ನನ್ನೇ ಎತ್ಕೊಂಡು ಬೋದಿರಿ ನೀವು. ಒಂಚೂರು ಗೊತ್ತಾಯ್ಕಿಲ್ವಾ ನಿಮ್ಗೆ? ನನ್ನೇ ಬೊಯ್ತಾ ಇರ್ತಿದ್ದೀರಲ್ಲ. ಸರಿ, ಆ ಮಾಲ ಅದಕ್ಕೆ ಸುಳ್ಳು ಹೇಳು, ಹಳೆ ನೋಡಕ್ ಬಂದಿದ್ಲಂತ. ಓ ಹಂಗನ್ನೋಳು ಅವತ್ತು ಹೇಳ್ಕೊ ಬರೋಳು. ಇವನ್ನ ಹೇಳೋಳು ಒಟ್ಟಿಗೆಲ್ಲವ, ಅದೇ ಕೇಳಿಲ್ಲ ಇನ್ನುವೇ ನೀನು ಒಬ್ಳಿಗೆ ಎತ್ತಕ್ಕೆ ಬಂದು ಹೇಳಿದಳು. ಅದು ಏನಾವತ್ತು ಹೇಳ್ತೀನಿ ಅನ್ನೋ ಗಂಟ ಪಾರತಿ ಹೋಯ್ತಾಳೆ ಅಂತ. ಏನೋ ಕೆಲಸದಲ್ಲಿ ನೀವೇ ಅತ್ತಗಿತ್ತಾಗ ಓಡಾಡ್ತಿದ್ರಂತಲ್ಲ, ಆಮೇಲೆ ಕಿವುಡಮ್ಮನ ಅತ್ತಗಿತ್ತಾಗ ಓಡಾಡ್ತಿತ್ತು, ಕುಳ್ಳನು ಹೊಲ್ಕೋಗಿದ್ನಂತಲ್ಲ. ಅದಕ್ಕೆ ಅವ್ಳು ಹೇಳಕ್ಕಾಗ್ದ ನನಗೆ ಬಂದು ಹೇಳವಳೆ. ಹೋಗು ಮನೆಗಿನ ಮುರ್ಕೊಬಿಟ್ಟು ಪೆದ್ದಿ ಮಾತು ಕಟ್ಕೊಂಡು ನೆಟ್ವಾಗ ಸಂಸಾರ ಮಾಡೋಗು. ನಾನಾಗದಕ್ಕೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಬೇರೆಯವರಾಗಿದ್ರೆ ಏನ್ ಮಾಡೋಣ ಗೊತ್ತೇ ಇಲ್ಲ. ಸುಮ್ಮನೆ ಇರತ್ತಿ, ಆಗ್ಲಿಂದ ಒಳ್ಳೆವಳು ಅನ್ಸ್ಕೊಂಡಿದ್ದಿ. ಈಗ ಸುಮ್ಮನೆ ಉಗಿಸ್ಕೊಳಕ್ ಬರ್ಬೇಡ ನೀನು. ನನ್ನ ಮಗನ ಬುದ್ಧಿ ನನಗೆ ಗೊತ್ತು, ಜಾಸ್ತಿ ಮಾತಾಡ್ಬೇಡ, ಸುಮ್ಮನೆ ಹೋಗು ನೀನು. ಉಂಕನತೆ ಎತ್ತು ಮಗ ಅಲ್ವಾ, ಎತ್ತವ್ರಿಗೆ ಯಜ್ಞ ಮುದ್ದಂತೆ. ಏನ್ ಮಾಡಿದ್ರು ಮಗ ಏನ್ ಮಾಡಿದ್ರು ತಪ್ಪು ಕಾಣಕ್ಕಿಲ್ಲ. ಅದೇ ನಾವ್ ಏನ್ ಮಾಡಿದವ್ರು ತಪ್ಪು ಕಾಣ್ತದೆ. ನಿಮ್ಮ ಮಗನ ಪರವಾಗಿ ನೀವು ಮಾತಾಡ್ಕೊ ಹೋಯ್ತಾರಿ ನೀವು. ಅಲ್ಲ ಕಣ ರತ್ನಿ, ಅದು ಯಾಕಂಗ್ ಆಡ್ತೈತಿ ನೀನು? ತಪ್ಪು ಕಂಡಾಗ ನನ್ನ ಮುಂದೆ ಕರ್ಕಬಾ, ನಾನೇ ಜೋರ್ ತಕೊಂಡು ಸರಿಯಾಗಿ ಬಾರಿಸ್ತೀನಿ, ಆಯ್ತಾ? ಸುಮ್ನೆ ಏನು ತಿಳಿದನೆಯಾ
ಮಾತಾಡಕ್ ಬರ್ಬಾರ್ದು. ಮೊದ್ಲೇ ಗಾದೆನೇ ಇಲ್ವಾ, ಪ್ರತ್ಯಕ್ಷ ಕಂಡ್ರುವೆ ಪ್ರಮಾಣಿಸಿ ನೋಡ್ಬೇಕಂತೆ. ನೋಡೋದೆಲ್ಲವ ನಿಜ ಆಯ್ಕಿಲ್ಲ. ಅದ್ನ ಅರ್ತಿ ಹೆಂಗಿದದು ಏನು ಎತ್ತ ಯಾವ ಸಂದರ್ಭ ನೋಡ್ಬಿಟ್ಟು ಆಮೇಲೆ ಮಾತಾಡ್ಬೇಕಂತೆ. ನೀ ಸುಮ್ಮನೆ ಪೆದ್ದಿ ಏನೋ ಅಂತು ಅಂತ ಆಡಕ್ ಬರ್ಬೇಡ. ನೀನು ನಾನು ಮಾತಾಡ್ತಾ ನಿಂತೀವಿ, ಅದ್ ಬೇಕಾದ್ರೆ ನೋಡ್ಬಿಟ್ಟು ಜಗಳ ಅಂದ್ರು ಅಂತಾಳೆ ಅವಳೇನು ಮಂಗಿ. ಅವಳು ಏನ್ ಬೇಕೋ ಅನ್ಕೋತಾಳೆ. ಅವಳು ಮತ್ತು ಅವಳದು ಒಂದು ಮಾತು ಅನ್ಕೊಂಡು ಬಂದಿದೆಯಲ್ಲ, ನಿನ್ಗೆ ತಲೆ ಇದ್ದದ ನಿಜಗ್ಲುವೆ? ನಡಿ ನಡಿ, ಏನೋ ಒಟ್ಟಿಗೆ ಮಾಡೋದಿದ್ರೆ ಮಾಡ್ಕೊಡು ನಡಿ. ನನ್ನ ಮಗನೆಲ್ಲಾನು ಸಣ್ಣ ಮಾಡಿ ಕೂರ್ಸಿದಿ ನೀನು. ಹಂಗಂತ ಕಳಿ ನಿಮ್ಮ ಮಗ ತಂದಿ ತಂದು ಹೇಳ್ತಾವ್ರಲ್ಲ, ಮಾಡಕ್ ಆಗ್ದನೆ ಎಲ್ಲಾನು ಕೊಳಿಸ್ತಾ ಕೂತೀವಿ, ತಿನ್ನಕಾಯ್ತಲ್ಲ. ಅದಕ್ಕೆ ದಪ್ಪ ಆಗಿಲ್ಲ ಕಣತೆ. ನೆಟ್ವಾಗಿ ನೇರವಾಗಿ ನಿಮ್ಮ ಮಗಳು ಬುದ್ಧಿ ಹೇಳ್ಕೊಡಿ ನಡೀರಿ. ಕೆಲ್ಸಕ್ಕೆ ಅಂದ್ಬಿಟ್ಟು ಹೊತ್ತಾರಾಗ ಹೋಗ್ಬಿಟ್ಟು ಸಂಜೆ ಆದ್ರೂ ಬರಕಿಲ್ಲ, ಒಂದು ಸಾಮಾನು ತಂದ್ಕೊಡಕ್ಕಿಲ್ಲ, ಏನೂ ಇಲ್ಲ. ನಿನ್ ತಮ್ಮಯ್ಯ ನಮಗೆ ಮಾತ್ರ ಸುದ್ದಿ ಹೇಳಕ್ ಬರ್ಬೇಡ. ಏನು ಮುಖ್ಯವಾದ ವಿಚಾರ ಏನ್ ಬೇಕೋ ಅದು ಹೇಳು. ಅದು ಬಿಟ್ಬಿಟ್ಟು ಮನೆ ಸಾಮಾನು ತಂದ್ಕೊಟ್ಟಿಲ್ಲ, ಉಪ್ಪು ತಂದ್ಕೊಟ್ಟಿಲ್ಲ, ಎಣ್ಣೆ ತಂದ್ಕೊಟ್ಟಿಲ್ಲ, ಅದನ್ನೆಲ್ಲವ ನಾವು ತೀರ್ಮಾನ ಮಾಡಕ್ ಆಯ್ಕಿಲ್ಲ. ನಮ್ದೇ ಇಲ್ಲಿ ಸಾವಿರ ಕತೆಗಳು. ಎಲ್ಲಾನು ನಿಮ್ಗೆ ನ್ಯಾಯ ತೀರ್ಮಾನ ಮಾಡ್ತಾ ಕುತ್ಕೊಳಕ್ ಆಯ್ಕಿಲ್ಲ. ನಮ್ ಕಷ್ಟ ನಮ್ಗೆ. ನೀವು ತಾನೇ ಪಾಲ್ತಕ ಓದೋರು ಅನ್ಭವಿಸ್ಕೊಡಿ. ಪಾಲ್ತಕ ಹೋಗಿದೆ ಅಲ್ವಾ, ನಮ್ಮ ಗಂಡನ ಜೊತೆ ನಂಗೆ ಸಂಸಾರ ಮಾಡೋದು ಗೊತ್ತು ಅಂತ ಮಾಡು. ಏನು ಒಂದಾಡ್ಕೆ ಕೆಂದಾಡ್ಕೆ ಇಲ್ಲ ಅಂದಾಗ ಬಂದು ನಮ್ಮ ಜೊತೆ ಮಾತಾಡು. ಸಣ್ಣ ಪುಟ್ಟ ವಿಚಾರ, ಉಪ್ಪು ಎಣ್ಣೆ ವಿಚಾರನೆಲ್ಲ ನಿನ್ನ ದಮ್ಮಯ್ಯ ತರಕ್ ಹೋಗ್ಬೇಡ. ಇಲ್ಲೇ ಸಾವಿರ ಕತೆಗಳು. ಇವನೇ ತಲೆ ಕೆಡ್ಸ್ಕೊ ಸಾಯಕ್ ಆಯ್ತಲ್ಲ ನಮ್ಗೆ. ನೀನು ಅದನ್ನ ತಂದಿಲ್ಲ ಎದ್ಗಿರ್ಬೇಡ. ಸರಿ ಕಂತ ತಗೊಳ್ಳಿ. ಯಾವತ್ತಿದ್ರು ಸೊಸೆರು ಕಂಡವ್ರಯ್ಯ, ಮಕ್ಕಳು ಮನೆಯವರಯ್ಯ ಅಲ್ವಾ ನಿಮ್ಗೆ. ಸರಿ ಕಂತ ತಗೊಳ್ಳಿ. ಸರಿ ಕತೆ. ನಾನು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀನಿ. ನಾನು ನಮ್ಮ ಅಪ್ಪನ ಕರ್ಸೋದ್ ಬೇಡ ಅನ್ಕೊಂಡಿದ್ದೆ. ನಿನಗೆ ತಲೆಗೆಲ್ಲ ಕೆಟ್ಟೋಗಿರದ? ತಲೆ ಕೆಟ್ಟೋಗಿರೋದ್ರ ನಿನಗೆ? ಏನೋ ಚೆನ್ನಾಗಿರೋ ಜೀವನ ಹಾಳು ಮಾಡ್ಕೊ ಕುತ್ಕೊಳಕ್ ಆಸೆ ನಿನಗೆ? ಏನ್ ಅಪ್ಪನ ಮನೆಗೆ ಕುತ್ಕೊಳ್ಳು, ಅಲ್ಲಿ ಕುತ್ಕೊಂಡು ತಿನ್ನಕೋದು ಏನಿಲ್ಲ ಅಪ್ಪನ ಮನೇಲಿ? ಏನದ ಅನ್ಬಿಟ್ಟು ಅಲ್ಲಿಗೆ ಗಂಡ ಜೊತೆ ನೆಟ್ವಾಗ ಸಂಸಾರ ಮಾಡಕ್ಕಾಗ್ದಾನೆ ನಾಟಕ ಅಂತ ಕೂತಿದ್ಯಾ ನೀನು? ಅದೇ ಸುಮ್ಮನೆ ಬಾಯಿಗೆ ಬರ್ತದೆ ಅಂತ ನೀವು ಏನೋ ಅದು ಇದು ಅನ್ನಕ್ ಬರ್ಬೇಡಿ ನೀವು. ಅಷ್ಟು ದಿವಸದಿಂದ ಅಪ್ಪನ ಮನೆಗೆ ಹೋಗಿಲ್ಲ, ಈಗ ಹೋಗ್ಬಿಟ್ಟನ ನಾನು. ಏನ್ ಸಂದರ್ಭ ಅದ ಅಂತ ನೀವು ನೋಡ್ಬಿಟ್ಟು ಹೇಳಿ. ಈತಾಗೆ ನೀವು ತಮ್ಮ ಮಗನ ಬುದ್ಧಿ ಹೇಳೋರಲ್ಲ. ನಮ್ಮ ಅಪ್ಪ ಅವ್ನ ಕಡೆ ನಾವು ನನ್ನ ಗಂಡನ ಬುದ್ಧಿ ಹೇಳಿಸ್ಕೊತೀನಿ ಅಂದ್ರೆ ಅದಕ್ಕೂ ಬಿಡಕ್ಕಿಲ್ಲ. ಏನ್ ನೀವು ನಿಮ್ದು ಕತೆ ಏನು? ನಾನು ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಅಂತ ತಕೊಳ್ಳಿ ನಿಮ್ಗೆ. ಅದೇ ಸರಿ ಕತೆ. ಸತ್ತೋಗ್ಬಿಟ್ರೆ ಒಮ್ಮೆ ಆಯ್ತದೆ ನಿಮ್ಗೆ. ಅದೇನ್ ರತ್ನಿ, ಏನ್ ನಿಮ್ದು ಕತೆ? ಅದೇ ಕಂಗಾಡ್ತಿದ್ದೀನಿ ನೀನು. ನೀ ಸತ್ತೋಗ್ಲಿ ಅನ್ನೋದೇ ಕಾಯ್ದು ಕೂತಿದವ ನಾವು. ಚೆನ್ನಾಗಿ ಮಾತಾಡ್ತಾ ಇದೀವಳಯ್ಯ. ಇನ್ನೇನತ್ತೆ ನೀವು ಮಾತಾಡೋ ಚಂದ. ಇನ್ನೇನು ಕಿವುಡಮ್ಮ ಬರ್ಲಿ, ಕಿವುಡಮ್ಮನ ಜೊತೆ ಹೋಸಿ ಮಾತಾಡ್ತೀನಿ. ಆಮೇಲೆ ಬೇಕಾದ್ರೆ ನೋಡಕ್ಕಾಯ್ತದೆ. ಕಿವುಡಮ್ಮ ಹೇಳ್ಗಿಳ್ಬಿಟ್ಟು ಮೊಕ್ಕೆ ತಿಕ್ಕ ಉಗಿಸ್ಕೊಂಡು ಹೋದಿ ಮರ್ಯಾದಿಂದ ಹಟ್ಟಿಲಿರೋ ಕಳ್ಳಿ ನಡಿ ನೀನು ಹಟ್ಟಿಲಿ. ಆಮೇಲೆ ಕಿವುಡಮ್ಮ ಏನಾರುವೆ ಸುಳ್ಳು ಪಳ್ಳು ಅಂತ ಅನ್ಬಿಟ್ರೆ, ಸುಳ್ಳು ಪಳ್ಳು ನೀನು ಹೇಳೋದಂತ ಗೊತ್ತಾದ್ರೆ ಏನ್ ಮಾಡ್ತದೆ ಅಂತ ಗೊತ್ತಿಲ್ಲ. ಮಂಗಳಾರತಿ ಮಾಡ್ಬಿಡ್ತದೆ ಹಂಗೆ ಬರ್ಲು ಕಡಿ ತಗೊಂಡು ನಿನ್ಗೆ. ಸುಮ್ಮನೆ ಅದಕ್ಕೆ ಉಗಿಸ್ಕೊಂಡು ತೆಪ್ಪಗಿರೋದ್ ಕಲಿ ನೀನು ಹಟ್ಟಿಲಿ. ನಿನ್ಗೆ ಯಾಕೆ ಹೋದಿಯಾ, ಒಳ್ಕೋದಿಯಾ, ಬುತ್ಕಾಟ ಮಾಡಕ್ ಹೋದಿಯಾ? ನಾ ಹಟ್ಟಿಲಿ ಕುತ್ಕೊ ತಿನ್ನಕ್ ಹೋಯ್ತಿಲ್ಲ ನಿನಗೆ. ಇನ್ನೇನ್ ಮಾಡಿ ತಾರನ ನೀವು ಇಬ್ರುವೆ ಕುತ್ಕೊಂಡು ಅದಿದುವೆ ಮಾಡ್ತಿದ್ರಿ. ಈಗ ಅವಳು ಇಲ್ವಲ್ಲ, ನಾನೇನು ಕೆಲಸ ಇಲ್ಲ ಸಂಜೆ ತಗ ಬಂದಿದೀಯಾ ಕುಡಿಯಕ್ಕೆ? ಏನಾರು ಮಾಡ್ಕೊಳ್ಳಿ ನಿಮ್ಗೆ ಹೇಳಕ್ ಆಯ್ತಿಲ್ಲ ನಾವು. ಸುಮ್ಮನೆ ಏನೋ ಅಂತಾರೆ ಗಾದೆ. ಯಾಕೆ ಬೇಕು ಮಾತಾಡ್ಬಿಟ್ಟು ಒಂದ ಅನ್ಸ್ಕೊಳತ್ತೆ ಯಾಕೆ ಬೇಡ ಕತೆ. ಇವತ್ತೇನು ಓದಿಸ ಗೊತ್ತಾಯ್ತದೆ ಕಂತ ತಕೊಳ್ಳಿ. ನಿಮ್ಮ ಮಗನ ಬುದ್ಧಿ, ನಿಮ್ಮ ಮಗನ ಬಡ್ವಲ್ಲ ಆಗ ಮಾತಾಡ್ತೀನಿ. ಈಗೆಲ್ಲ ಕತೆ. ಸರಿ ಕತೆ ಹೋಗವ, ಸರಿ ಕತೆ ಹೋಗು. ನನ್ನ ಮಗ ಏನು ಅಂತ ನನಗೆ ಚಂದ ಗೊತ್ತು. ನನ್ನ ಮಗ ಎಂತ ಅಪ್ರಂಜಿ ಅಂತ. ಏನು ಹರಿದಾರೆ ನನ್ನ ಮಗನ್ನ ಗಿಡಗನ್ ಕಲ್ ಕೊಟ್ಟಂಗ ಆಯ್ತು ಕತೆ. ಸರಿ ಕತೆ ತಕೊಳ್ಳಿ. ಯಾರ್ ಗಿಡ್ಗ ಯಾರು ಏನು ಅಂತ ಗೊತ್ತಾಯ್ತದೆ ನಿಮ್ಗೆ. ಆಗ ಮಾತಾಡ್ತೀನಿ. ಅಲ್ಲಿ ಗಂಟ ಯಾಕೆ ಮಾತಾಡನೆ? ಕಿವುಡಮ್ಮಗೆ ಹೇಳ್ತೀನಿ. ಈಗ ಕಿವುಡಮ್ಮ ಬಂದ್ಮೇಲೆ ಕರೆದು ಇಲ್ಲ ನಾನು ಹೇಳೋಣ ನೀವ್ ಹೇಳಿರೋ. ಯಾಕೋ ನಾನು ಹೇಳಿರೋದು ಕಿವಿಗೆ ಹೋಗಿಲ್ಲ ಅನ್ನಗದೆ ಬಂದ್ಬಿಟ್ಟು ಉಗಿಸ್ಕೊ. ಸಂಡೆಗೆ ಬರ್ತದೆ, ಎಷ್ಟ್ ಬೇಕಷ್ಟು ಉಗಿಸ್ಕೊ.